ಮಹಾನ್ ಯುದ್ಧ. ಲೇ ಗಜೇಂದ್ರ, ನಾನು ಕಣ್ಣಿಟ್ಟ ಹೆಣ್ಣಿಗಾಗಿ ನಡೆಯಲಿ ಇಂದು ನನ್ನ ನಿನ್ನ ಮಹಾಯುದ್ಧ. ಯಾರ ಚಂಡ ಕತ್ತರಿಸಬೇಕೆಂದು ವಿಚಾರ ಮಾಡುತ್ತಾ ನಿಂತಿರುವೆ. ವಿಚಾರ ಮಾಡಲೇಬೇಕು ಗೌಡ್ರೆ, ವಿಚಾರ ಮಾಡಲೇಬೇಕು. ನಮಗೆ ಎದುರಾಗಿ ನಿಂತ ಗಜೇಂದ್ರನ ಗರ್ವ ಮುರಿಯಲೇಬೇಕು. ವಿಚಾರ ಮಾಡುವಾಗ ಏನೈತಿ ಸಾವುಕಾರ, ಸಕ್ಕಿನ ಸೂಳೆ ಮಕ್ಕಳ ರುಂಡವನ ತೆಗೆದ ಬಿಟ್ಟ ಬಿಡೋಣ್ರೆ. ಅಡ್ಡಾಡಿ ನನ್ನ ಮಗನ, ಅವನ ಚಂದ ಬೇಕಾದ್ರೆ ಆಮೇಲೆ ತೆಗೆಯುವಂತೆ ನಿನಗೆ ವಹಿಸಿದ ಕೆಲಸ ಏನು ಮಾಡ್ಕೊಂಡು ಬಂದಿ? ಆ ನನ್ನ ವಿಕ್ರನ ಜಮೀನನ್ನ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ ತಾನೆ? ವಿಡಿಯೋ ಮಾಡ್ಕೊಂಡು ಬಂದಿನಿ ಸಾವುಕಾರ, ಆದ್ರ ವಿಡಿಯೋದಾಗ ನಮ್ದು ಹಕ್ಕಿ ಮುಡಿಯತ್ರಿಪ್ಪ, ಒಂದು ಹಕ್ಕಿ ಮುಡಿಯತಿ. ಸಾವುಕಾರ ಗಾತಾಗಿದ್ರೆ ಅದು ಯಾವ ಗೂಡಿನ ಹಕ್ಕಿ ಅಂತ ತಿಳ್ಕೊಂಡು ಬಂದಿದ್ಯೋ ಏನು ಹಾಗೆ ಬಂದಿದ್ಯೋ? ಅದು ಪಕ್ಕ ನಿಮ್ ಗೂಡ್ನಾಗ ಹಾಕೈತ್ರಿ ಜನರ ಹಾಕೈತಿ. ಅದ ತಿರ್ಸೈತಿ, ಏನು ನಿನ್ನ ಮಾತಿನ ಅರ್ಥ? ಹೇಳತ್ತೀನ್ರಿ ಸಾವುಕಾರ, ನಾವು ವಿಡಿಯೋ ಮಾಡೋ ತಿಪ್ಪಿನಾಗ ನಿಮ್ಮ ತಂಗಿದಾರ್ಲೆ ಆ ಗಜೇಂದ್ರ ಜೋಡಿ ತೆಕ್ ಪಡ್ಕೊಂಡಿರ್ತೀರಿ ಅಪ್ಪ, ತೆಕ್ ಪಡ್ಕೊಂಡಿರ್ತೀರಿ. ನೋಡ್ಲಾಕತ್ತಾರ ವಿಡಿಯೋದಾಗ ಎಲ್ಲ ಫೋಟೋ ಗಿಟ ಎಲ್ಲ ಮುಡಿಯೋ. ಅಂದು ನನ್ನ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ತಂಗಿಯ ಮೇಲೆ ಕೆಟ್ಟ ಕಾಮದ ಕಣ್ಣನ್ನಿಟ್ಟ ನಿನ್ನನ್ನು ಮೆಟ್ಟಿಸಿರುವವರೆಗೆ ನನಗೆ ಸಮಾಧಾನವಿಲ್ಲ. ಲೇ ಮಾರಿಗುಡಿ, ಆ ಪಿಡಾಡಿ ನನ್ನ ಮಗ ಮಾಡಿದ ಕೆಲಸಕ್ಕೆ ಅವನನ್ನು ಹಿಂದಿಂದೀಗಲೇ ಗುಂಡು ಹಾಕಿ ಕೊಂದು ಬಿಡೋಣ. ಒಳಗಡೆ ಹೋಗಿ ಗುಂಡೈತನ್ನು ತೆಗೆದುಕೊಂಡು ಬಾ, ಎಲ್ಲರಿಗೆ ಗುಂಡು ಹಾಕಿ ಕೊಡು. ಆಮೇಲೆ ಆ ಪಿಡಾಡಿ ನನ್ನ ಮಗನ ಚಂಡ ತೆಗೆಯೋಣ. ಬರ್ತೇನೆ. ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವ ಈ ರೌಡಿ ರಾಜನಿಗೆ ಅಪ್ಪಣೆ ಕೊಟ್ಟು ನೋಡು ಗೌಡ್ರೆ, ಹೀಗಿಂದೀಗಲೇ ಹೋಗಿ ಸರ್ವನಾಶ ಮಾಡಿ ಬರುತ್ತಾನೆ ಈ ರೌಡಿ ರಾಜ. ಸರ್ವನಾಶ ಮಾಡಲೇಬೇಕು ರೌಡಿ ರಾಜ, ಸರ್ವನಾಶ ಮಾಡಲೇಬೇಕು. ಅಲ್ಲಿಯವರೆಗೆ ಸಮಾಧಾನ ಶಾಂತಿ ನೆಮ್ಮದಿ ಏನೂ ಇರುವುದಿಲ್ಲ ಈ ನಂಜೇಗೌಡನಿಗೆ. ಮೊದಲು ಕಾಫಿ ತೆಗೆದುಕೊ. ಬೆಂಕಿ ಹಚ್ಚು ನಿನ್ನ ಕಾಫಿಗೆ. ಒಬ್ಬರೇ ತಂಗಿ ಎಂದು ಬಹು ಮುದ್ದಾಗಿ ಬೆಳೆಸಿದ್ದೆ ತಪ್ಪಾಯ್ತೆ. ಯಾಕಣ್ಣ ಏನಾಗಿದೆ ನಿಮಗೆ? ಹೊಚ್ಚು ಹಿಡಿದಿದೆ ಸುವರ್ಣ, ಹೊಚ್ಚು ಹಿಡಿದಿದೆ. ಆ ಪಿಡಾಡಿ ನನ್ನ ಮಗ ಗಜೇಂದ್ರನನ್ನು ನೀನು ಪ್ರೀತಿಸಿದ್ದು ನಿಜ ತಾನೆ? ಸುಳ್ಳಣ್ಣ ಸುಳ್ಳು ಅಂತ ಅಪ್ಪದ ನನ್ನ ಮೇಲೆ ಹೊರಸ್ಬೇಡಣ್ಣ. ಯಾಕೆ ಸುಳ್ಳು ತಗೊಳಕ್ಕಿನ? ನಾವು ಈ ಸಂಖ್ಯಾ ಬಾಳೆನ ಆಟದಾಗ ಹಂಗ ಸುಳ್ಳು ಹೇಳ್ದಂಗೆ ಹೇಳ್ಬೇಡ. ನನ್ನ ಮುಂದೆ ಆಟ ನಡೆಯಂಗಿಲ್ಲ. ಆ ಗಜೇಂದ್ರ ಜೋಡಿ ತ್ಯಾಗ್ ಪಡ್ಕೊಂಡು ನಿಂತಿದ್ದು, ಡ್ಯಾನ್ಸ್ ಮಾಡಿದ್ದು, ಮತ್ತೇನೋ ಮಾಡಿದೆಲ್ಲ ಅಂತಲೇ ನಾನು ವಿಡಿಯೋದಾಗ ಇರ್ತೀನಿ. ಸಾಟ್ ಆಗೈತಿ. ಸುಳ್ಳು ಹೇಳ ತಗೊಳಕ್ಕಿನ ತಗೊಂಡ್ ನೋಡ್ಬೇಕ್ರೆ. ಮೊಚ್ಚ ಬಾಯ ಪೊಕ್ಕ ಮಾರೋಣೆ. ಅಣ್ಣ ಇವ್ರು ಮಾತ್ರ ನಂಬೇಡಣ್ಣ. ನಾನು ಗಾರ್ಡನ್ ಅಲ್ಲಿ ಒಬ್ಬರು ತಿರುಗೋದು ನೋಡಿ ನನ್ನ ಬಲಾತ್ಕಾರ ಮಾಡ ಬಂದ ಈ ನೀಚ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ ಆ ಗಜೇಂದ್ರ ಅಣ್ಣ. ಏನು ಹೇಳುತ್ತಿವೆ ಸುವರ್ಣ? ಅಣ್ಣ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವಷ್ಟು ಕಟುಕ ನಾನಲ್ಲ. ನೀನು ಮಾಡಿದ ತಪ್ಪನ್ನು ಮುಚ್ಚುವುದಕ್ಕಾಗಿ ನಿನ್ನ ತಪ್ಪನ್ನು ನನ್ನ ಮೇಲೆ ಹೊರಿಸಬೇಡ. ಮೊಚ್ಚ ಬಾಯಿ ರಾಕ್ಷಸ. ಅಣ್ಣ ಇಂಥ ಹುಳುಗಳನ್ನು ನಮ್ಮ ಮೇಲೆ ಇಟ್ಕೋಬಾರ್ದು, ಸರಿಯಲ್ಲ. ಮೊದಲು ಈ ಬಂದೂಕಿಂದ ಸುಟ್ಟು ಹಾಕಿಬಿಡಿ ಇವರನ್ನು. ಸುಟ್ಟು ಹಾಕುತ್ತೇನೆ ಸುವರ್ಣ, ಸುಟ್ಟು ಹಾಕುತ್ತೇನೆ. ಆದರೆ ಅವನನ್ನಲ್ಲ, ನಿನ್ನ ಸುಟ್ಟು ಹಾಕುತ್ತೇನೆ. ಆರಿಸ್ಬೇಡ್ರಿಯಪ್ಪ, ಸೋಣ ಅನ್ಕೊಂಡು ಆರಿಸ್ಬೇಡ್ರಿ. ಆಮೇಲೆ ಆರ್ಸನಂತ್ರಿ ಆ ಗಜೇಂದ್ರ ಚಂದ. ಯವಾ ಸುವರ್ಣ ಒಳಗೆ ನಡಿ, ಒಳಗೆ ಎಲ್ಲ ಮಸ್ಕೂರ ನೋಡೋದಲ್ಲ ಮಾಡಿಬಿಟ್ಟೆ.
ಆಯ್ತು ನಡಿ ಮಾರಿಗುಡಿ, ಎಲ್ಲರಿಗೂ ಗುಂಡು ಹಾಕಿಕೊಡು. ಆಮೇಲೆ ಆ ಬಿಡಾಡಿ ನನ್ನ ಮಗ ಗಜನ ಚಂದ ಕತ್ತರಿಸಿ ಹಾಕೋಣ. ವೆಲ್ಕಮ್ ಧರ್ಮರಾಜ್, ವೆಲ್ಕಮ್. ಇಲ್ಲಿಯವರೆಗೆ ಬಂದ ಕಾರಣವಿದೆ ಗೌಡರೇ, ಕಾರಣವಿದೆ. ಈ ರಾಜಕಾರಣಿಗಳನ್ನು ನಿಮ್ಮ ಕುಟುಂಬಸ್ಥರಿಗೆ ಹಿಡಿದುಕೊಂಡು ನಮ್ಮ ರೈತಾಪಿ ಜನರಿಗೆ ಸೇರಬೇಕಾದ ಕೀಲು ಗೊಬ್ಬರ ಸಾಲ ಸೌಲಭ್ಯಗಳೆಲ್ಲವನ್ನು ನೀನೊಬ್ಬನೇ ಹೆಚ್ಚಾಕೊಂಡು ಮೆರೆತಿರುವೆಯಾ ಕತ್ತೆ? ನಾಚಿಕೆಯಾಗಬೇಕು ನಿನ್ನ ಹೇತಿ ಜನ್ಮಕ್ಕೆ. ಇಡೀ ರಾಷ್ಟ್ರವನ್ನು ನಡಗಿಸುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದರೆ ಏನೂ ಪ್ರಯೋಜನ ಇಲ್ಲ. ನನ್ನನ್ನು ನಿನಗಾದ ಅನ್ಯಾಯ ಅಷ್ಟೇ ತೋಡಿಕೋ. ಕತ್ತೆ, ನಮ್ಮಂತ ರೈತರ ಆಸ್ತಿಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅರಮನೆ ಕಟ್ಟಿ ಅದೇ ಅರಮನೆಯಲ್ಲಿದ್ದ ಕೋಟ ನೋಟನ್ನು ನಮ್ಮ ವಿಕ್ರಮನ ಕೈಯಲ್ಲಿ ಕೊಟ್ಟು ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದರೆ ಎಂದು ತಿಳಿದುಕೊಂಡಿರುವೇನೋ ಈ ರೈತ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕುತ್ತಾನೆ. ಲೇ ಅದ್ನಾಡಿ ನನ್ನ ಮಗನ ಧರ್ಮ್ಯ, ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಮಾತನಾಡಿದರೆ ಮೆಟ್ಟಿ ಶೀಳುವೆ ಮಗನೇ ನಿನ್ನ ಕೆಟ್ಟ ಶರೀರವನ್ನು. ಲೇ ಮಾರಿಗುಡಿ, ಲೇ ಮಾರಿಗುಡಿ, ಕಟ್ಟಿ ಹಾಕಲೇ ಈ ಬಿಡಾಡಿ ನನ್ನ ಮಗ ಏನು ಕಿತ್ಕೊಳ್ತಾನೆ ನೋಡ್ತಾನೆ. ಮನ ಬಂದಂತೆ ಬಾರಿಸು ಈ ಬಿಡಾಡಿ ನನ್ನ ಮಗನ ಮೈ ಚರ್ಮ ಕಳಚಿ ಬೀಳುವಂತೆ. ಸೊಕ್ಕಿನ ಸಾಹುಕಾರ, ಈ ರೈತನಿಗೆ ರಾಷ್ಟ್ರದ ಸಂಪತ್ತು. ಈ ರೈತ ಭೂಮಿಯನ್ನು ಬಂದಿದ್ದರೆ ಸತ್ತು ಹೋಗೋರು. ಕಟ್ಟಿ ಹಾಕಿ ಮೆಟ್ಟಿ ಸೇರಿದರೆ ಹೊಟ್ಟೆಯನ್ನು ಮಾಡುತ್ತಿದ್ದೇನೋ ಆರಾಮ್ಕೋರ. ನನ್ನ ಮಗನೇ, ಚಿನ್ನದ ಚಿಲಿಯನ್ನೇ ಚಿಮ್ಮುವ ಈ ಶ್ರೀಮಂತನಿಗೆ ನಿನ್ನಂತ ರೈತನ ಅವಶ್ಯಕತೆ ಬೇಕಾಗಿಲ್ಲ. ಈಗ ನಿನ್ನನ್ನು ಯಾರು ಬಂದು ಬಿಡಿಸಿಕೊಳ್ಳುತ್ತಾರೋ ನಾನು ನೋಡೇ ಬಿಡುತ್ತೇನೆ. ಲೇ ಹೊಲಕ ನನ್ನ ಮಕ್ಕಳರ್ಯ, ನನ್ನನ್ನು ಕಟ್ಟಿ ಹಾಕಿದರೆ ಹಸಿರು ಸಲ ತೊಟ್ಟಿಕೊಂಡು ಉಸಿರುಗಟ್ಟಿ ದುಡಿಯುವ ಈ ನಮ್ಮ ರೈತ ಬಾಂಧವರು ಎಚ್ಚರದಿಂದ ಮಾತನಾಡು. ನನಗೆ ಎಚ್ಚರ ಹೇಳುವ ಹುಚ್ಚು ಸೂಳೆಯ ಮಗನ ಧರ್ಮ್ಯ, ನನಗೆ ಎಚ್ಚರಿಕೆ ಹೇಳಿದರೆ ಬಿಚ್ಚಿ ಬಿಡುತ್ತಾನೆಂದು ತಿಳಿದುಕೊಂಡಿರುವೆ ಏನಲೇ ಆಡ್ನಾಡಿ ನನ್ನ ಮಗನ. ಏ ಮಾರಿಗುಡಿ, ಇವನ ಮೈ ಚರ್ಮ ಸುಲಿದು ಬೀಳ್ತರೂ ಬಿಡಬೇಡ, ಬಾರಿಸ ಈ ಬಿಡಾಡಿ ನನ್ನ ಮಗನ. ಸಾಕ್ರಿ ಶೆಟ್ಲಿ ಹೊಡೆದಂಗೆ ಹೊಡಿತಾನ ಆ ಮಗನ. ಕೆಟ್ಟ ಬೇರೆ ಆ ಮಗನ ಒಂದು ಕೈ ನೋಡೇ ನೋಡ್ತಾನ. ನನ್ನ ಮಕ್ಕಳ ನೀವು ಕಟ್ಟಿ ಹೊಡೆದರೆ ನೀವು ಗಂಡು ಸರಿಯೋ ಕಟ್ಟಿ ಹಾಕಿದ ಹಾಕೋನೊಮ್ಮೆ ಬೆಚ್ಚಿ ನೋಡ್ರು. ಈ ರೈತ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ. ಲೇ ಅಡ್ಡಾಡಿ ನನ್ನ ಮಗನ ಧರ್ಮ್ಯ, ಎಷ್ಟು ಹೊಡೆದರೂ ನಿನಗೆ ಇನ್ನೂ ಬುದ್ಧಿ ಬಂದಿರಲಿಲ್ಲ ಲೇ ಮಗನ.
ಇಲ್ಲಿ ತಾಳು ಮಗನೇ ಈ ಗೌಡನ ಹೊಡೆತವನ್ನು. ತಗೋರಿ ಗೌಡ್ರ. ನಿನ್ನ ಶೂರತನದ ಸೌಂದರ್ಯವನ್ನು ಎಲ್ಲನ್ನು ಏಕೆ ನಮ್ಮಣ್ಣನಿಗೆ ಹೊಡೆದಿದ್ದೇ ಆದರೆ ಈ ಗಜೇಂದ್ರನ ಕೊಡ್ಲಿಯಿಂದ ನಿನ್ನ ರುಂಡ ಕತ್ತರಿಸುವುದು ಜೋಕೆ ಮಗನ. ಏ ಗಜೇಂದ್ರ, ಗರ್ವದಿಂದ ಈ ಗೌಡನ ಮನೆಗೆ ಬಂದು ನಿನ್ನ ಮಂಡುಗಳಲ್ಲಿ ಎತ್ತಿದರೆ ನಾವೇನು ಕಾಂಡುಗಳೆಂದು ತಿಳಿದುಕೊಂಡೇನೋ ಬಡವ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇದೇ ಮಣ್ಣಲ್ಲಿ ಹೋತಾಕಿ ಬಿಟ್ಟಿನ ಮಗನೇ, ಎಚ್ಚರ. ಸೋಳೆ ಮಗನ, ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯುವ ನಮ್ಮನ್ನು ಹೂತು ಹಾಕಲು ಬಂದರೆ ನಿಮ್ಮೆಲ್ಲರ ಕಣ್ಣು ಗುಡ್ಡೆಯನ್ನು ಕಿತ್ತು ನಿಮ್ಮ ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನು ಕೊಟ್ಟು ನಮ್ಮೂರ ಜಾತ್ರೆಯಲ್ಲಿ ಭಿಕ್ಷೆ ಬೇಡಲು ಹಚ್ಚದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ. ಹೇ ಗಜೇಂದ್ರ, ನಾನಿದೆ ಕಂಡಿದೆ ಗಂಡು ಎಂದು ಇಲ್ಲಿ ಬಂದು ನಿನ್ನ ಗಂಡ ಕೊಡಲಿಯನ್ನು ಎತ್ತಿದರೆ ನಿನ್ನ ಕುಂಡೆಗೆ ಗುಂಡು ಹಾಕಿ ಕೊಲ್ಲುತ್ತೇನೆ ಮಗನೇ, ಎಚ್ಚರ. ಕಾಸುವಳೆ ಮಗನೇ ಗೌಡ, ಈ ನಿನ್ನ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ಆ ನಿನ್ನ ಪುಸ್ತೂಡಿಗೆ ಬಂದೂಕಿನ ಮುಷ್ಟಿಯನ್ನು ಮುರಿದು ನಿಮ್ಮನ್ನು ಅಟ್ಟಾಡಿಸಿ ಹೊಡೆಯುವನು ಮಗನೇ, ಎಚ್ಚರ. ಏ ಅಪ್ಪ, ಸತ್ತ ಬಿಟ್ಟು ಚೆಡಪ್ಪ ಇವ ಮಗನ. ಇಲ್ಲಕ್ಕಂದ್ರ ಬಾಳ ಬೆರಕದ ನೀವ. ಆಮೇಲೆ ಮೂರಾದಿ ಮನ್ನ ಸುಮ್ಮನೆ ಹೋಗಲು ಬಂದಿಲ್ಲ ಈ ಗಜೇಂದ್ರ. ಕಟ್ಟಿ ಹಾಕಿದ ನಮ್ಮಣ್ಣನನ್ನು ಬಿಡಿಸಿಕೊಂಡು ಹೋಗಲು ಬಂದಿದ್ದಾನೆ ಈ ಗಂಡುಗಲಿ ಗಜೇಂದ್ರ. ಸುಮ್ಮನೆ ನಮ್ಮಣ್ಣನನ್ನು ಬಿಟ್ಟರೆ ಸರಿ, ಇಲ್ಲದಿದ್ದರೆ ನನ್ನ ಕೊರಲಿಗೆ ನೀನೇ ಮೊದಲನೇ ನೆಲವಲಿ. ಅಟ್ಟೆ ಕಿರ್ಚಾಡುತ್ತಿದ್ದೆವು ಮರಾಯ. ಗೌರ ಪಟ್ನ ಬಿತ್ತು ಬಿಡ್ರಿ ಈ ಮಗನನ್ನ. ಇಲ್ಲಕ್ಕ ನಮ್ಮ ಸಪಾಟ್ ಮಾಡ್ತಾನ. ಆಮೇಲೆ ತಿನ್ನಲಾಕತ್ತೀವಿ ನಾವು ಮೂರಾದಿ ಮಣ್ಣ. ಗೌರವ ಬಿಚ್ಚ ಬರ್ರಿ, ಪಟ್ನ ಲೇ ನೋಡಿ ಬಿತ್ತು. ರಾಜ, ಬೆಚ್ಚಿ ಬಿಡು ಈ ಅಟ್ನಾಡಿ ನನ್ನ ಮಗನ್ನ. ಹೋಗಲಿ ಬದುಕೊಳ್ಳಿ. ಆಯ್ತು ಗೌಡ್ರಿ, ಈಗಲೇ ಬಿಚ್ಚಿ ಬಿಡುತ್ತೇನೆ. ಲೇ ದುಷ್ಟ ಗೌಡ, ಇನ್ನು ಮುಂದೆ ಏನಾದರೂ ನಮ್ಮ ಮನೆತನ ಮೇಲದ ನಿನ್ನ ಕೆಟ್ಟ ಕಣ್ಣನ್ನು ಬೀರಿದರೆ ಮತ್ತೆ ನಿಮ್ಮನ್ನು ಮಟ್ಟ ಹಾಕಲು ಬರುತ್ತಿದ್ದಾನೆ ಕಲಿಯುಗದ ಗಜ ಕೇಸರಿ. ಬರ್ತಿದ್ದೆ ಮಗನೇ, ಬರ್ತೀನಿ. ಅಣ್ಣ ನಡೆ ಹೋಗೋಣ. ಹೋಗಲೇ ಗಜೇಂದ್ರ, ಹೋಗು. ಸಮಯ ಸಾಧಿಸಿ ನಿನಗೊಂದು ಗತಿ ನಾ ಕಾಣಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ಹೋಗು ಹೋಗು ಗಜ, ಹೋಗು. ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ಈ ಸೇಡು ನಾನು ತೀರಿಸಿಕೊಳ್ತಿದ್ರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ಹೊತ್ತ ನೋಡಿ ಹೊಡೆತ ಹಾಕಬೇಕಿದ್ದರೆ ತಿರಿಶೆಟ್ಟಿ, ಈ ಬಿಡಾಡಿ ನನ್ನ ಮಗನಿಗೆ ಹೊತ್ತ ನೋಡಿ ಹೊಡೆತ ಹಾಕಬೇಕು. ಪಟ್ನ ಹೋಗೋಣಪ್ಪ ಕಣಿಗೆ. ಅಲ್ಲಿ ಏನೋ ನಿಮ್ಗೆ ಸರಿಯಾಗಿ ತಿಳಿಸಿ ಅದನ್ನು ಬರೀ ಗೌರ ಹೋಗೋಣ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ